ಶುಂಠಿ ಕಷಾಯ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಶುಂಠಿ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊದಲಾಗಿ ತುರಿದಿರ್ತಕ್ಕಂಥ 2 ಲವಂಗ, 1 ಏಲಕ್ಕಿ, ಸ್ವಲ್ಪ ಕ್ರಷ್ ಮಾಡ್ಕೊಂಡಂಥ ಕಾಳು ಮೆಣಸು. ನೀವು ಹಾಗೆ ಹಾಕ್ಬೋದು, ನಾನು ಸ್ವಲ್ಪ ಕ್ರಷ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಕಾಳು, ಚಿಟಿಕೆ ಅರಿಶಿನ. ನೀವು ಬೇಕಂದರೆ ಬೆಲ್ಲ ಹಾಕ್ಕೋಬೋದು, ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. 1 ಗ್ಲಾಸಷ್ಟು ಹಾಲು. ಬನ್ನಿ, ಈಗ ಒಂದು ಪ್ಯಾನ್ ರಾತ್ರಿ ಇಟ್ಕೊಂಡು ಅದಕ್ಕೆ ಹಾಲನ್ನು ಹಾಕ್ಕೊಳ್ಬೇಕು. ಅರ್ಧ ಲೋಟದಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದಕ್ಕೆ 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗ್ರೇಡ್ ಮಾಡ್ಕೊಂಡಿದ್ದಂಥ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಕ್ರಷ್ ಮಾಡ್ಕೊಂಡಂಥ ಕಾಳು ಮೆಣಸು, ಧನಿಯಾ ಕಾಳು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಕುದಿ ಬರುವವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಮ್ಮಿಗೆ, ನೆಗಡಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ನೀವು ರಾತ್ರಿ ಸಮಯದಲ್ಲಿ ಅಥವಾ ಬೆಳಿಗ್ಗೆ ಕೊಂಡಾಗ ವಾರದಲ್ಲಿ 2 ಸಾರಿ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಎಫೆಕ್ಟಿವ್ ರೆಮಿಡಿ ಆಗಿದೆ. ನಿಮಗೆ ಯಾವಾಗಲಾದರೂ ನೆಗಡಿ ಮತ್ತು ಕೆಮ್ಮು, ಗಂಟಲು ಕೆರೆತ ಆದಾಗ ನೀವು ತಕ್ಷಣ ಮಾಡಿಕೊಂಡು ಈ ರೆಮಿಡಿನ ಫಟಾಫಟ್ ಅಂತ ಮಾಡ್ಕೊತ ಕುಡಿಬೋದು. ದಯವಿಟ್ಟು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗಳನ್ನು ನೀವು ಮುಂಚಿತವಾಗಿ ನೋಡ್ಕೋಬೋದು. ನನ್ನ ಕಮೆಂಟ್ ಮಾಡಿ ನನ್ನ ಚಾನೆಲ್ಗೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕೋಣ. ಇದು ಅರಿಶಿನ ಹಾಕೋದ್ರಿಂದ ಗಂಟಲಿನಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ತಕ್ಷಣ ಕಡಿಮೆ ಆಗುತ್ತೆ. ತುಂಬ ಎಫೆಕ್ಟಿವ್ ರೆಮಿಡಿಯಾಗಿ ಬರ್ತದೆ. ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈಗಂತೂ ಚಳಿಗಾಲ ಇದೆ, ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಮಕ್ಕಳಿಂದ ಹಿಡಿದು ನೀವು ವಯಸ್ಸಿನವ್ರಿಗೂ ಎಲ್ಲರೂ ಇದನ್ನೇ ಯೂಸ್ ಮಾಡ್ಕೋಬೋದು. ಒಂದು ಕುದಿ ಬರೋದು ಚೆನ್ನಾಗಿ ಕುದಿಬೇಕು. ನಮಗೆ ಮಧ್ಯಾಹ್ನ ಅನ್ಸ್ಕೊಂಡ್ರೆ ಈ ರೀತಿ ಫಟಾಫಟ್ ಅಂತ ಮಾಡ್ಕೊಂಡು ಕುಡಿದ್ರೆ ತಕ್ಷಣ ರಿಲೀಫ್ ಸಿಗುತ್ತದೆ. ಈ ರೆಮಿಡಿ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರೆಡಿಯಾಗಿದೆ. ಆಫ್ ಮಾಡ್ಕೊಳ್ಳೋಣ. ಟೀ ಸ್ಟ್ರೈನರಿಂದ ಸಾಣಿಸ್ಕೊಳ್ಳೋಣ. ಶುಂಠಿ ಕಷಾಯ ರೆಡಿಯಾಗಿದೆ. ಕೂಡ ಮನೆಯಲ್ಲಿ ಇದನ್ನು ಈಸಿಯಾಗಿ ಮಾಡ್ಬೋದು. ಈ ಕಷಾಯ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಾಚಿಂಗ್.